ಹಲೋ ಗೈಸ್, ವೆಲ್ಕಮ್ ಟು ಮೈ ಚಾನಲ್. ಗೈಸ್, ಇದು ನಾವು ತೋಟದ ಮನೆ, ನಾವಿರುವಂಥ ತೋಟದ ಮನೆ. ಡೈಲಿ ನಾವು ಈ ಲೈಫ್ ಹೇಗೆ ಮಾಡ್ತೀವಿ ಅದನ್ನೆಲ್ಲ ನಿಮಗೆ ಈ ನಮ್ಮ ಚಾನಲ್ ಮುಖಾಂತರ ತೋರ್ಸೋಕೆ ಇಷ್ಟಪಡ್ತೀನಿ. ಇದು ನಮ್ಮ ಮೇನ್ ಎಂಟ್ರೆನ್ಸು. ಇದು ನಮ್ಮದು ಕೆಂಪಳ್ಳ ಅಂತಂದು, ಇದೊಂದು ಫೇಮಸ್ ಹಳ್ಳನೇ ನಮ್ಮ ಈ ಪ್ರದೇಶದ್ದು. ಮೇಲೆ ಕಪ್ಪದ ಗುಡ್ಡ ಕಾಣಿಸುತ್ತಲ್ಲ, ಅಲ್ಲಿಂದ ಬರುತ್ತೆ ಮಳೆ ಆದಾಗೆಲ್ಲ. ಬೇಸಿಗೆಗಷ್ಟೇ ಸ್ವಲ್ಪ ಒಂದೂವರೆ ತಿಂಗಳಷ್ಟೇ ಡ್ರೈ ಇರುತ್ತೆ. ಎಂಟ್ರೆನ್ಸು ನಮ್ಮ ಹೊಲಕ್ಕೆ ಹೋಗೋದು, ನಮ್ಮ ಮನೆಗೆ ಹೋಗೋದು, ನಮ್ಮ ಫಾರ್ಮಿಗೆ ಹೋಗೋದು. ವೆಲ್ಕಮ್ ಟು ಮೈ ಚಾನಲ್ ಗೈಸ್. ಇಲ್ಲಿ ನೋಡ್ಬೋದು, ಇಲ್ಲಿಂದ ನಮ್ಮ ಗದ್ದೆ ಇದು ಭತ್ತದ್ದು, ಇಲ್ಲೆಲ್ಲ ನೋಡ್ಬೋದು ನೀವು. ನಿಮ್ಗೆ ಮುಂದೆ ಬರಬೇಕಾದ್ರೆ ಎಲ್ಲ ಅಂದ್ರೇನು, ಮುಂದೆ ಒಂದೊಂದು ವಿಡಿಯೋ ಬೇರೆ ಬೇರೆ ಟೈಪ್ ಹಾಕ್ಕೊಂತ ಹೋಗ್ತೀನಿ. ಯು ಕ್ಯಾನ್ ಸಿ ಇಟ್ ಹಿಯರ್ ಗೈಸ್. ನಾವೇನೇನು ಸೆಟಪ್ ಮಾಡ್ಕೊಂಡಿವಿ ಇಲ್ಲಿ ಇರೋಕ್ಕೆ, ನಮ್ಮ ಮನೆ ಹೇಗಿದೆ, ಎಷ್ಟು ಆಕಳಿದ್ದಾವೆ, ಡೈರಿ ಹೇಗಿದೆ, ಗೋಟ್ ಫಾರ್ಮಿಂಗ್ ಹೇಗಿದೆ, ಹಾಗೆಲ್ಲ ಇದು ಸ್ಮಾಲ್ ಇಂಟ್ರೊಡಕ್ಷನ್ ವಿಡಿಯೋ ಇದು. 24-25 ಎಕರ್ಸ್ ಲ್ಯಾಂಡ್ ಇದು. ಕೋಕೋನಟ್ ಇದೆ, ಚಿಕ್ಕು ಇದೆ, ಬೇರು ಇದೆ. ನಾವೆಲ್ಲ ಹೇಗಿರ್ತೀವಿ ಇಲ್ಲಿ, ಫಾರ್ಮ್ ಹೌಸ್ ಲೈಫ್ ಹೇಗಿದೆ ನಮ್ದು ಅನ್ನೋದು ನಿಮ್ಮೆಲ್ಲರಿಗೂ ತೋರ್ಸೋಕೆ ಇದು ಒಂದು ಚಾನಲ್ ಮಾಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. Okay guys, thank you for watching video.